ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ಸಾಹಿತ್ಯ ನೋಡ್ದಲ್ಲೇ ಹಾಡ್ತಿರಲ್ವಾ? ಎಷ್ಟು ಹಾಡು ಗೊತ್ತಿದೆ ಸರ್ ತಮಗೆ? 1000ವರೆಗೂ ಹೆಚ್ಚು ಕಮ್ಮಿ ಹಾಡ್ತೀನಿ. ಶಬಾಷ್. ಸನಿ ದ ಪ ಮ ರಿ ಸ, ಸನಿ ದ ಪ ಮ ರಿ ಸ ದ ಮ ಪ ದ ನಿ ಸ ಮ ಪ ರಿ ಸ ನಿ, ರಿ ಸ ಮ ಪ ರಿ ಸ ನಿ, ರಿ ಸ ದ ಮ ಪ ಸ ನಿ ದ ಪ ಮ ಸ ನಿ ದ ಪ ಮ ಗ ರಿ ಸ. ಆ ಆ ಪವಡಿಸು ಪರಮಾತ್ಮ. ಕುಮಾರಣ್ಣವರು ಪವಡಿಸು ಪರಮಾತ್ಮ ಆಡ್ತಾ ಇದ್ರು. ನಮ್ದು ಏನೋ ಇರೋ ಕೆಲಸ ಎಲ್ಲ ಮರ್ತ್ಬಿಟ್ಟು ನಾವು ಅಲ್ಲೇ ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ವಿ. ನಾವು ಅಂಬರದ ನೆರಳಿನಲ್ಲಿ ಕೊಳ್ಳಿರಿ ಮಗುವನ್ನು, ಎಮ್ಮ ಮನೆ ಬೆಳಕನ್ನು ನೋಡಿ ನಲಿಗಿರಿಲ್ಲಿ. ಯಾವ ಜನ್ಮದ ಗೆಳೆಯೋ ಕಾಣೆನು. ಮುಂದಿನ ಹಾಡು ಗೌರಿ ಚಿತ್ರದ್ದು ಯಾವ ಜನ್ಮದ ಮೈತ್ರಿ. ಸಾಹಿತ್ಯ ಕುವೆಂಪು ಅವರದ್ದು, ಸಂಗೀತ ಜಿ.ಕೆ. ವೆಂಕಟೇಶ್, ಮೂಲ ಗಾಯಕಿ ಎಸ್ ಜಾನಕಿ ಅವರು. ಕಲಾಭೂಮಿ ವೇದಿಕೆಯಲ್ಲಿ ಯಾವ ಜನ್ಮದ ಮೈತ್ರಿ ಗೀತೆಗೆ ದನಿಯಾಗಲಿದ್ದಾರೆ ಶ್ರೀಮತಿ ಸವಿತಾ ರಾಮಚಂದ್ರ. ನಮ್ಮೆಲ್ಲರ ಪ್ರೀತಿಯ ಸ್ವಾಗತ. ಮೊದಲನೇ ಬಾರಿ ಅವರು ಕಲಾಭೂಮಿ ವೇದಿಕೆಯಲ್ಲಿ ಹಾಡ್ತಿರೋದು. ಅವರನ್ನು ಪ್ರೀತಿಯಿಂದ ವೇದಿಕೆಗೆ ಬರಮಾಡಿಕೊಳ್ಳೋಣ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸವಿತಾ ರಾಮಚಂದ್ರ ಅಂತ. ಕಲಾಭೂಮಿ ನನಗೆ ಈ ಅವಕಾಶ ಕೊಟ್ಟಿರೋದಕ್ಕೆ ಅರವಿಂದ್ ಸರ್ ಅವರಿಗೆ ತುಂಬ ಋಣಿಯಾಗಿರ್ತೀನಿ. ಹಾಗೆ ಕಲಾಭೂಮಿಗೆ ನನ್ನನ್ನು ಪರಿಚಯ ಮಾಡಿದ ಶ್ರೀಯುತ ನಾಗರಾಜ್ ಸರ್ ಅವ್ರಿಗೂ ನಾನು ಆಭಾರಿಯಾಗಿರ್ತೀನಿ. ಇದು ನನ್ನ ಮೊದಲನೇ ಹಾಡು, ಅಂದರೆ ವೇದಿಕೆ ಮೇಲೆ ಹಾಡ್ತಾ ಇತ್ತು ಅಂಥದ್ದು. ಇಷ್ಟು ವರ್ಷದಲ್ಲಿ ಮೊದಲನೇ ಸಲ ನಾನು ಇದನ್ನ ಹಾಡ್ತಾ ಇದ್ದೀನಿ. ಅದು ಸ್ವಲ್ಪ ಮನಸ್ಸಿನಲ್ಲಿ ಭೀತಿ ಇದೆ, ಆತಂಕ ಇದೆ. ಹೇಗೆ ಹಾಡ್ತೀನೋ ಏನು ಅಂತ ಎಲ್ಲರೂ ಧೈರ್ಯ ಕೊಡ್ತಾ ಇದ್ದೀರಾ ನೀವು. ಸೊ ಹೀಗಾಗಿ ನನ್ನ ಮೊದಲ ಪ್ರಯತ್ನ ಹೇಗೆ ಬರುತ್ತೋ ಗೊತ್ತಿಲ್ಲ, ಆದರೂ ನನ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಎಲ್ರಿಗೂ ಧನ್ಯವಾದ. ಯಾವ ಜನ್ಮದ ಮೈತ್ರಿ ಈ ಜನ್ಮದಲ್ಲಿ ಬಂದು ನಮ್ಮಿಬ್ಬರನ್ನು ಮತ್ತೆ ಬಂಧಿಸಿ ಹೋದೋ ಕಾಣೆ. ಯಾವ ಜನ್ಮದ ಮೈತ್ರಿ ಈ ಜನ್ಮದಲ್ಲಿ ಬಂದು ನಮ್ಮಿಬ್ಬರನ್ನು ಮತ್ತೆ ಬಂಧಿಸಿ ಜನ್ಮದ ಮೈತ್ರಿ. ವಿಶ್ವಜೀವನವೊಂದು ಪಾರವಿಲ್ಲದ ಸಿಂಧು, ವಿಶ್ವಜೀವನವೊಂದು ಪಾರವಿಲ್ಲದ ಸಿಂಧು, ಮೇಲೆ ತೆರೆ ನೋರೆಯೇತು ಭೋರ್ಗರೆಯುತ್ತಿರೆ. ಅದರಂತರಾಳದಲ್ಲಿ ಗುಪ್ತಗಾಮಿನಿಯಾಗಿ ಹೃದಯಗಳು ನಲಿಯುತ್ತಿವೆ. ಪ್ರೇಮ ತೀರ್ಥದಿ ಮಿಂದು
ಜಿಜ್ಞಾಸೆಯಲಿ ಕಾಲಹರಣವದೇಕೆ ಬಾರೆಯ ಮಮ ಬಂಧು ಜೀವನ ಪಥದೊಳವು ಒಂದಾಗಿ ಮುಂದುವರೆಯುವ ಯಾವ ಜನ್ಮದ ಮೈತ್ರಿ ಎಲ್ಲ ಧನ್ಯವಾದಗಳು. ಸವಿತಾ ರಾಮಚಂದ್ರ ಅವರಿಗೆ ಪ್ರೀತಿಯ ಧನ್ಯವಾದಗಳು. ಅವರು ರಿಹರ್ಸಲಿಗೆ ಬಂದಾಗ ನಾನು ಅಲ್ಲೇ ಇದ್ದೆ, ಅರವಿಂದ್ ಸರ್ ಅವ್ರ ಮನೆಯಲ್ಲೇ ಇದ್ದೆ. ಅವರು ಆಲ್ಮೋಸ್ಟ್ ಒಂದು 3/4 ಗಂಟೆ ಹಾಡುಗಳು ಹಾಡಿದ್ದಾರೆ, ಒಂದಾದ್ಮೇಲೆ ಒಂದು ನೆನಪಿಸ್ಕೊಂಡು ಅವ್ರ ಕಾಲದ್ದು ಹಾಡುಗಳು. ಅಷ್ಟೊಂದು ಕಲೆಕ್ಷನ್ ಇದೆ ಅವ್ರ ಹತ್ರ. ಆಗಲೇ ರಸಪ್ರಶ್ನೆ ಆಗುವಾಗಲೂ ನೋಡಿದ್ವಿ ಅವ್ರು ಎಷ್ಟು ಚೆನ್ನಾಗಿ ಹಾಡಿದ್ರು. ಮತ್ತೊಮ್ಮೆ ಅವರಿಗೆ ಕಲಾಭೂಮಿಗೆ ಆತ್ಮೀಯವಾದಂತಹ ಸ್ವಾಗತ. ಕೃಷ್ಣರಾಜ ಒಡೆಯ ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ